ಅದು ಒಂದು ಸಜೆಷನ್ ಕ್ವಶನ್ ಅಂತ ನಲ್ಲ ಸಜೆಷನ್ ಕೊಡಕತ್ತೀರಿ ಜಾಸ್ತಿ ನಮ್ಗೆ ಟೀ ಸ್ಟಾಲ್ಗೆ, ನೀವು ಯಾಕೆ ಸ್ನ್ಯಾಕ್ಸ್ ಎಲ್ಲ ಮಾಡಬಾರ್ದು, ತಿಂಡಿ ಎಲ್ಲ ಇಡಬಾರ್ದು ಅಂತೇಳಿ ಕೇಳಕತ್ತೀರಿ. ನಾನು ಇದು ಹಾಯ್ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನೆಲ್. ನಾನು ಶಿಲ್ಪಾ, ಇವ್ರು ನಮ್ಮ ಯಜಮಾನ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತಿನ ಲಾಗ್ ಏನಂತೇಳಿ ನಿಮ್ಗೆಲ್ಲ ಗೊತ್ತಿರುತ್ತೆ. ಕಿವಿ ಆ್ಯಂಡ್ ಎಲ್ಲಿ ಲಾಗ್ ಮಾಡಕತ್ತೀವಿ ರೀ. ಯಾಕಪ್ಪ ಅಂದರೆ ನಾನು ಸ್ವಲ್ಪ ಯೂಟ್ಯೂಬ್ ಸ್ಟಾರ್ಟಿಂಗಲ್ಲಿ ಒಂದು ಲಾಗ್ ಮಾಡಿದ್ದೆ, ನಾನು ಕಿವಿ ಆ್ಯಂಡ್ ಎಲ್ಲ ಒಂದು ಸರಿ ಮಾಡಿದ್ದೆ. ಸೊ ಅದು ಎಲ್ಲರೂ ಈಗ ಹೊಸದಾಗಿ ನೋಡೋರು ಎಲ್ಲ ಅದನ್ನ ನೋಡಿಲ್ಲ ಅಂತ ಕಾಣಿಸುತ್ತೆ. ಎನಿ ಟೈಮ್ ಪ್ರತಿಯೊಂದು ವಿಡಿಯೋಕ್ಕೂ ಕಮೆಂಟ್ ಒಳಗೆ ಬರೀ ಕ್ವಶನ್ಸ್ ಬರಕತ್ತೇವು. ಸೊ ಹಂಗಾಗಿ ಕೊಟ್ಟಿರ್ತೀನಿ ರೀ, ರಿಪ್ಲೈ ಕೊಟ್ಟಿನಿ ನಾನು ಕೆಲವೊಂದಕ್ಕೆ, ಒಂದೆರಡು ವರ್ಡ್ ಒಳಗೆ ಕೊಟ್ಟಿರ್ತೀನಿ, ಒಂದು ಕೆಲವೊಂದಕ್ಕಂತೂ ಪೂರ್ತಿ ಟೈಪ್ ಮಾಡೋಕೆ ಕೊಟ್ಟಿನಿ. ಆದರೂ ಎಲ್ರಿಗೂ ಅದೇ ಥರ ಮಾಡ್ಕೊತ ಕೂಡಕ್ಕಾಗಲ್ಲ ಅಂತೇಳಿ ಹಂಗದೇ ಕಂಟಿನ್ಯೂ ಹಂಗೆ ಕ್ವಶನ್ಸ್ ಬರ್ತಾನೆ ಅದಾವು. ಸೊ ಹಂಗಾಗಿ ಒಂದ್ಸರಿ ಕ್ಯೂ ಆ್ಯಂಡ್ ಎ ಲಾಗ್ ಮಾಡಿಬಿಡ್ಬೇಕು, ಇದು ರೀಸೆಂಟಾಗಿ ಮಾಡಿಲ್ಲ ಅಂತೇಳಿ ಯೋಚನೆ ಮಾಡಿ ಎಲ್ಲ ಕ್ವಶನ್ಸ್ ಬಂದಿರೋ ಕ್ವಶನ್ಸ್ ಎಲ್ಲಾನು ಹಂಗಂದು ನೋಡ್ರಿ, ನೋಟ್ಸ್ ಒಳಗ ಬರೆದಿಟ್ಕೊಂಡೀನಿ. ಮಾಡಿದ್ರೆ ಆಯ್ತಂತ ಟೈಮ್ ಸಿಕ್ಕದ ಅಂತೇಳಿ. ಯಜಮಾನ್ರು ನಿನ್ನೆ ಪಾಪು ನೋಡ್ಕೊಂಬಂದ್ವಲ್ರಿ, ಬರೋದು ನೈಟ್ ಲೇಟಾಗಿ ಬಂದ್ವಿ. ಸೊ ಹಂಗಾಗಿ ಲೇಟ್ ಅಮ್ಮಕೊಂಡು, ಸೊ ಅವ್ರಿಗೆ ರೆಸ್ಟ್ ಲೇಟಾಗಿ ಇದ್ರು, ಬೆಳಿಗ್ಗೆ ಹೋಗಿಲ್ಲ, ಈವ್ನಿಂಗ್ ಹೋಗ್ತಾರ ಅಂತೆಗೆ. ಸೊ ಮನೆಗೆ ಫ್ರೀ ಇದ್ರಲ್ರಿ, ಅದಕ್ಕೆ ಹೇಗೂ ಕ್ಯೂ ಆ್ಯಂಡ್ ಎ ಲಾಗ್ ಮಾಡೈತಿ, ಮಾಡೋಣ ಬರೈತೆ ಕರ್ದೆ. ಸೊ ಹಂಗಾಗಿ ಕ್ಯೂ ಆ್ಯಂಡ್ ಎ ಲಾಗ್ ಮಾಡಿರ್ತೀವಿ ನಾವು. ಮೊದಲನೇದಾಗಿ ಹೇಳ್ತೀನಿ ಸ್ನೇಹಿತರೆ, ನೀವು ಊರಿಂದ ಕೇಳ್ತೀರಿ, ಹೇಳ್ಬಿಡ್ರಿ ಊರಿಂದ, ಊರು ಕೇಳ್ತೀರಿ ಎಲ್ಲ. ಪ್ರತಿ ವಿಡಿಯೋದಾಗ ಇದಂತ ಕ್ವಶನ್ಸ್ ಎಲ್ರಿಗೆ, ಎಲ್ಲರೂ ಮಾಡಿರ್ತೀರಿ. ಮೊನ್ನೆಯಿಂದ ನಮ್ಮ ಮೂರು ನಾಲ್ಕು ವಿಡಿಯೋದಲ್ಲಿ ಭಾಳ ಜನ ಹಾಕ್ಯಾರ. ಆಮೇಲೆ ಯಾವ ಊರಿಂದ ಯಾವ ಊರು ಅಂತೇಳಿ ಹೊಸದಾಗಿ ನೋಡ್ತಿರೋ ಗೊತ್ತಿರಂಗಿಲ್ಲಲ್ಲ. ನೋಡ್ರಿ ಮೊನ್ನೆ ಊರ್ತಲ್ಲಿ ಇಲ್ಲ ಹಾಕಿ ನಮ್ಮನೇ ಬಾಗಿಲು ಕೊಟ್ರಿ. ನಾನು ಸುಮಾರು ಊರು ತಿರಾರು ಬಂದು ಬಾಗಿಲು ಕೊಟ್ಟಲ್ಲ, ಸಟ್ಟಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. 10 ವರ್ಷ ಆಯ್ತು ಹೆಚ್ಚು ಕಡಿಮೆ, 10 ವರ್ಷ ಆಯ್ತು ರೀ ನಾವು ಬಾಗಿಲು ಕೊಟ್ಟವ್ರೆ. ಅದು ಅಂದ್ರೆ ಸುಮಾರು ಕಡೆ ಅಂದ್ರೆ ಒಂದು ಐದಾರು ಊರು ಅದೇ ರೀ, ಐದಾರು ಬೇರೆ ಬೇರೆ ಡಿಸ್ಟ್ರಿಕ್ಟ್, ಧಾರವಾಡ, ಹಾವೇರಿ, ಹುಬ್ಳಿ, ಹೈದರಾಬಾದ್, ಅದೊಂದು ಬೇರೆ ಇಷ್ಟೀರಿ. ಒಂದು ಕೊನೆಗೆ ನಾವು ಬಾಗಲಕೋಟೆಯಲ್ಲೇ ಇರೋದು. ನಮ್ಗೆ ಅದು ಹೇಳ್ತಾರಲ್ರಿ, ಶಂಕರ್ನಾಗ್ ಜೀವನ ನಡೆಯುವುದು ಅದೇ ನಮ್ಮೂರು. ಯಾರು ಸ್ನೇಹಿತ ಇರೋರು ಅವ್ರೇ ನಮ್ಮೂರು, ಅದು ಕರೆ ನಮ್ಮ ಜೀವನದಲ್ಲಿ ಅಂತ ಅದೇ ಆಗ್ತಿರೋದು. ಆದ್ರೆ ನಾವು ಅವಾಗ ತರಗಳ ಸಿಂಗಲ್ ಇದ್ರು ಮತ್ತೆ ಇಲ್ರಿ, ನಾವು ಇದಾದ್ಮೇಲೆ ಮ್ಯಾರೇಜ್ ಆದ್ಮೇಲೆ ಮೂರು ಊರು ಅಂತ ಅದ್ದಾಡಿದ್ರಿ, ಧಾರವಾಡ, ಹಾವೇರಿ, ಬಾಗಲಕೋಟೆ ಮೂರಿದ್ರಿ, ಇದು ಇಲ್ಲಿ ಬಂದು ಇದ್ದೀವಿ. ಸೊ ಹಂಗಾಗಿ ನಮ್ಗೆ ಬಾಗಲಕೋಟೆ ಒಳಗ ಅನ್ನ ನಮ್ಗೆ ಬಾಗಲಕೋಟೆ ಒಳಗ ಐತಂತ ಇದ್ದಂಗೆ ಐತೆ. ಹಂಗೆ ನಾವು ಇಲ್ಲೇ ಸೆಟ್ಲ್ ಆಗೀವಿ, ನಮ್ಮ ಐಡೆಂಟಿಟಿ ಎಲ್ಲ ಇಲ್ಲೇ ಇರೋದ್ರಿಂದ. ಸೊ ನಮ್ಮೂರು ಬಾಗಲಕೋಟೆನೇ ರೀ, ಇದು ಕ್ಲಿಯರ್ ಆಯ್ತು ಅನ್ಕೋತೀನಿ. ಇನ್ನೊಂದು ಏನೋ ಹೇಳೋದು ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ಬಂದು ಏಜ್ ವೆಯ್ಟ್ ಕೇಳಾಗುತ್ತೆ. ಏಜ್ ನಾನು ಲೈವಲ್ಲಿ ಬಂದಾಗ ಜಾಸ್ತಿ ಹೇಳ್ತೀನಿ, ಕಮೆಂಟ್ ಒಳಗೆ ರಿಪ್ಲೈ ಮಾಡಿರ್ತೀನಿ. ನನಗೆ ಏಜ್ ಬಂದು 27 ಅಂತ ಗೊತ್ತಿಲ್ಲ ನನಗೆ, ಬೇಡ ನೀವು ಇದು ಮಾಡ್ಕೊಂಬಿಡ್ರಿ. 1995 ರೀ ನಂದು ಏಜ್, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಡೇಟ್ ಆಫ್ ಬರ್ತಾ. ಇಂತಿಗೂ ಮೂರೇ ಮೂರು ವರ್ಷ ಡಿಫ್ರೆನ್ಸ್ ಐತೆ ರೀ ನನಗೆ. 1995 ನಂದು, ಇವ್ರದ್ದು 1992 ಏಜ್. ಗೊತ್ತಾಗುತ್ತೆ ಬಟ್ ಯಾರಾದ್ರೂ ಹಂಗಾರೆ ಅನ್ನೋ ಅನ್ನೋಕ್ಕೆ ಮಾತ್ರ ನನಗೆ ಸುಮಾರು ಎಲ್ಲಾದರೂ ಅದೇ ಅಂತಾರ. ನಾವಿಬ್ರು ಅವರಿಬ್ರು ತನ್ನಮ್ಮನೂ ಅದೇ, ನಾವು ಅಪ್ಪಪ್ಪ ಮಮ್ಮಿ ಅಂದ್ರೆ ನಂಬೋದಿಲ್ಲ, ಭಾಳ ಸಣ್ಣವ್ರು ಕಾಣ್ತೀವಂತ. ಇಲ್ಲಿ ನಾವು ರೆಂಟ್ ಮನೆ ಹುಡುಕುವಾಗ ಹಂಗಾಗಿ ಡೌಟ್ ಎಲ್ಲ ನೋಡ್ತಿದ್ದೀವಿ. ನಮಗ ಸಣ್ಣದಾರ ಅಂತೇಳಿ ಎಷ್ಟೋ ಮನೆ ಈ ಥರ ಕೊಟ್ಟಿಲ್ಲ ನಮಗೆ ಸಣ್ಣದಾರ ಅಂತೇಳಿ. ಸೊ ಈ ರಿಯಾಲಿಟಿ ಹೇಳಾಕತ್ತೀನಿ ನಾನು, ನಾನು ಡೇಟ್ ಆಫ್ ಬರ್ತ್ ಹೇಳ್ಬಿಟ್ಟೇನೆ. ನನಗೆ ಅಷ್ಟೇ ಏಜ್ ಆಯ್ತು ನೋಡ್ರಿ, 27 ಏಜ್, 28 ಹೆಚ್ಚು ಕಡಿಮೆ ಇರಬೇಕು, 27. ಆದರೂ ಈ ಥರ ಡ್ರೆಸ್ಸಿಂಗ್ ಮಾಡ್ಕೊಂಡು ಮತ್ತೆ ಒಳ್ಳೆ ಹೈಸ್ಕೂಲ್ ಡ್ರೆಸ್ ಹಾಕಿದ್ರೆ ಇನ್ನೂ ಹುಡುಗಿ ತರ ಕಾಣ್ತಾರೆ, ಅಷ್ಟು ಹುಡುಗಿ ತರ ಹಂಗೇನಿಲ್ಲ ನಿಂತು ಚೆನ್ನಾಗ. ನಾನು ಹುಡುಗ ಹಂಗೆ ರೀ, ಸ್ವಲ್ಪ ತಲೆ ಬೆಳಗ್ಗೆ ಅಂದ್ರೆ ಕಲರ್ ಇಲ್ಲರ ಹಚ್ಚಿ ಮತ್ತೆ ಮತ್ತೊಂದು ಲಗ್ನ ಮಾಡ್ಕೋಬೋದು 21 ವರ್ಷ ಹುಡುಗ ತರ ಅಲ್ಲಿ ಆಶ್ರಮಗಳೆಲ್ಲ ಚಾಬಡ ಬಂದ್ರೆ ಯಾರು ಹೊಸ್ದಾಗಿ ಬಂದವರೆಲ್ಲ ಅಣ್ಣ ಮದುವೆ ಆಗಿತ್ತು ಅಂದ್ರೆ ಯಾರು ನಂಬಂಗಿಲ್ಲ. ಈಗ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ನೋಡಿದ್ರೆಲ್ಲ ಗೊತ್ತಿರ್ತೈತಿ ಫ್ಯಾಮಿಲಿ ಸಂಸಾರ ಸದ ನೀವು ಅಂತ ಹೇಳಿ. ಮತ್ತೆ ಮತ್ತೆ ಏನದು ಸ್ವಲ್ಪ ಕಡಿಮೆ ಏಜ್ ಒಳಗೆ ಮದುವೆ ಆದ್ರೆ ಮತ್ತೆ ಹಂಗಾರೆ ಹಿನ್ನೆಲೆ ಮಕ್ಕಳಾದ್ರೆ ಸ್ವಲ್ಪ ಹೆಂಗ ಅಂತಾನ ಕಾಣಿಸ್ತೀವಿ. ಓಲ್ಡ್ ಏನ್ ಆಗ್ಬಿಡು ಮತ್ತೆ ಹೆಂಗ ನಾವು 27 29 ಅಂದ್ರೆ ಮತ್ತೆ ಇನ್ನೊಂದು ಕ್ವಶನ್ ಐತಿ ಏಜ್ ಆಯ್ತು ವೇಟ್ ಇನ್ ಹೇಳ್ರಿ. ನನ್ ವೇಟ್ ಬಂದು 48 to 50 ನೋಡ್ರಿ ವೇಟ್ ನಂದು. ನಂದು ಹೈಟ್ ನೆನ್ಪಿಡ್ರಿ ನಂಗ ಅಷ್ಟೇ. ನೆಕ್ಸ್ಟ್ ಏನ್ ಮಾಡ್ತಾರ ಅಣ್ಣ, ಏನ್ ಮಾಡ್ತಾರ, ವರ್ಕ್ ಏನು?
ಅನ್ನ ಚಾಂಗಡಿ ಮಾಡ್ತಾರೆ, ಚಾಂಗಡಿ ಲಾಕ್ಸ್ ಸೀರಿಯಸ್ ಅದ ನೋಡ್ರಿ. ಫುಟ್ಪಾತ್ ಅಲ್ಲಿ ಟೀ ಸೆಂಟರ್ ಅದ ಅಂದ ಅದನ್ನ ಇಲ್ಲಿ ಪೊಟನ ಹಾಕ್ತೀನಿ ನಿಮ್ಗೆ. ಆಲ್ರೆಡಿ ಅದ್ರ ಬಗ್ಗೆ ಮೂರ್ನಾಲ್ಕು ವೀಡಿಯೋಸ್ ಮಾಡಿದ್ರೆ, 4 ದಿವಸದಿಂದ ನನ್ನ ಹೆಂಡತಿ ಬಂದು ಚಾ ಮಾಡಿಕೊಟ್ಟಾಳ, ಅದು ವೀಡಿಯೋ ಅದ. ಅನ್ನ ಕೆಲಸ ಆದ್ರೆ ಮತ್ತೆ ಬೇರೆ ಏನು ಮಾಡ್ತಾನೆ, ಬೇರೆ ಟೈಮಲ್ಲಿ ಬೇರೆ ಟೈಮೇ ಸಿಗುದಿಲ್ಲ, 12 ತಾಸು ಚಾ ಮಾಡ್ದೆ ಇರ್ತದೆ ನನ್ನ ಕೆಲಸ. ಇವ್ರೇನು ಮಾಡ್ತಾರೆ, ಇವ್ರು ಹೌಸ್ ವೈಫ್ ಆಗಿದಾರೆ, ಮನೆಯಿಂದ ಗೃಹಿಣಿ ಆಗಿದಾರೆ. ಎರಡು ಮಕ್ಕಳ ಪಾತ್ರೆ ತೊಳೆದು, ಎರಡು ಮಕ್ಕಳ ಅಂಡ ತೊಳೆದು ಮಾಡ್ತಾಳ್ರಿ. ಮತ್ತೆ ಅದ ದೊಡ್ಡ ಕೆಲಸ ಅಲ್ಲಿ, ಏನು ಮಾಡೋಕ್ಕಾಗಂಗಿಲ್ಲ. ಅದು ಸಿಟಿಯೊಳಗೆ ಯಾರು ಗೊತ್ತು ಗುರಿ ಇಲ್ಲದ ಇರೋ ಊರೊಳಗೆ ಬಂದು ಮತ್ತೆ ಕೆಲ್ಸಕ್ಕೆ ಹೋಗೋದಂತ ಆಗಂಗಿಲ್ಲ, ಕೆಲ್ಸಕ್ಕೆ ಹೋಗೋ ಮಾತಾ ಇಲ್ಬಿಡ್ರಿ. ಅಷ್ಟೊಳಗೆ ನಿಮ್ಮ ಜೀವನ ನಡೀತಿತ್ತ ಅಣ್ಣ ಚಾ ಮಾರೋಳಗೆ ಅಂತ ಕೇಳಾಕತ್ತಾರ. ನಡೀತೈತ್ರಿ ಏನು ಜೀವನ, ಏನು ಹೆಣ್ಣು ಅದು ಇಲ್ಲ, ಏನಂದ್ರೆ ಹೆಣ್ಮಕ್ಳು ಇದ್ರೆ ಆ ಟೆನ್ಷನ್ ಈ ಟೆನ್ಷನ್ ಅಂತೇನಿಲ್ಲ, ಎರಡು ಗಂಡು ಮಕ್ಕಳದವು. ಬಟ್ ಸಿಟಿಯೊಳಗೆ ಜೀವನ ಅಂದ್ರೆ ಅಷ್ಟು ಕಷ್ಟ ನಡೀತೈತ್ರಿ. ಒಬ್ರು ಕೈಯಾಗ ಕೆಲ್ಸಕ್ಕೆ ಹೋಗಿ ಬಂದು ಅದು ಮಾಡೋದಕ್ಕಿಂತ ನಮ್ದು ಸ್ವಂತ ಬಿಸ್ನೆಸ್ ಒಳಗೆ ನಾವು ಏನು ಫ್ರೀ ಆಗಿ ಒಬ್ರ ಕೈ ಕೆಳಗ ದುಡಿದೇನೆ, ಸ್ವತಂತ್ರವಾಗಿ ನಮ್ಮ ಜೀವನ ನಡೆಸೋಷ್ಟಂತ ನಮ್ಗೆ ದುಡಿಮೆ ಐತ್ರಿ. ಎಷ್ಟು ಉಳಿಸ್ತಾರ ಅಣ್ಣ, ಎಷ್ಟು ಉಳಿಸ್ತಾರ ಹುಡ್ರೊಳಗೆ ಅಂತ ಕೇಳ್ತಾರೆ. ನಾವು ತಿಂಗ 15,000 ರೂಪಾಯಿ ಉಳಿಸ್ತಾರೆ ಪಗಾರ. ಈಗ ಎಲ್ಲರ ಈಗ ಸೆಂಟ್ರಿಂಗ್ ಕೆಲ್ಸಕ್ಕೆ ಒಂದು ಕೆಲಸ ಹೋಗೋರ್ಗೆ ಡೈಲಿ 5,000 ರೂಪಾಯಿ ಐತ್ರಿ. ಹಾಗೆ ನಾನು ನಂದೆಲ್ಲ ಖರ್ಚುಗಳನ್ನ ತೆಗೋದು 10-15,000 ರೂಪಾಯಿ ಉಳಿಸ್ಬೋದು ಕಂಟಿನ್ಯೂ ಅಂಗಡಿ ತೆಗೆದ್ರೆ. ಈಗ ಮಕ್ಕಳಿಗೆ ಆರಾಮಿಲ್ಲ, ಹೆಂಡತಿಗೆ ಆರಾಮಿಲ್ಲ, ನನಗೆ ಆರಾಮಿಲ್ಲ ಅಂತ ಒಂದು 4 ದಿವಸ ಸೂಟಿ ಹೋಗ್ತವ್ರಿ. ಮತ್ತು ಅದು ಇದು ಲೋನ್ ಹಿಂಗೆ ತೊಗೊಂಡಿರ್ತೀವಿ. ಅಷ್ಟು ಕಷ್ಟ ನಮ್ಮದು ಜೀವನ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಂಗೆ ನಡೀತೀವಿ, ಒಬ್ಬರು ಹಂಗೆ ನಡೆಸ್ಕೊಂಡು ಹೋಗೋ ಅಷ್ಟೇ ಐತೆ. ಹಳ್ಳಿಗಾದ್ರೆ ಈ ಥರ ನಾವಲ್ಲಿ ಬದುಕಬೇಕಂದ್ರೆ ಆಗಂಗಿಲ್ಲ. ಈ ಥರ ದುಡಿಮೆ ಅಂತ ಬೇರೆ ದುಡಿಮೆ ಇರ್ತೈತೆ. ಸಿಟಿ ಒಳಗೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಂಗೆ ನಡೀತಾರೆ ಹಂಗೆ ನಡೆಸ್ಕೊಂಡು ಹೋಗ್ತೀವಿ ರೀ, ಸಿಂಪಲ್ ಆಗಿ. ಅಂದ್ರೆ ಈಗ ಗಂಡ್ ಮಕ್ಳು ಅದರ ಅಂತ ಹೇಳಿ ಇದು ಮಾಡೋಕ್ಕಲ್ರಿ. ಈಗಿನ ಜನ್ರೇಷನ್ ಗೊತ್ತಾಯ್ತಿ, ಗಂಡಿರ್ಲಿ ಏನಾದ್ರಿ ಎಜುಕೇಷನ್ಗೆ ಬೇಕು ಮೇನ್ ಆಗಿ ದುಡ್ಡು. ಅವಾಗಿತ್ತು ಹೆಣ್ಣಂದ್ರೆ ಖರ್ಚು ಭಾಳ, ಗಂಡದೇ ಇಲ್ಲ ಅಂದ್ರೆ ಈಗೆಲ್ಲ ಸೇಮ್ ಇರುತ್ತೆ. ಯಾವ ಮಕ್ಕಳಾದ್ರೂ ಅವ್ರಿಗೆ ಒಳ್ಳೆ ಎಜುಕೇಷನ್ ಅಂತ ಕೊಡ್ಸಬೇಕ್ರಿ. 20,000 ರೂಪಾಯಿ ಅಂತ ಎಲ್ ಕೆ ಜಿ ಮುಗಿದು ಯು ಕೆ ಜಿಗೆ 20,000 ಹೇಳ್ತೀವಿ ಅದ್ರ ಸ್ಕೂಲಿಂದ ಏನಾಯ್ತು ಅಂತ ಹೇಳಿ. ಆಮೇಲೆ ಸ್ನೇಹಿತರೆ ಎಲ್ಲರೂ ಅದೊಂದು ಸಜೆಷನ್ ಕ್ವಶನ್ ಅಂತ ನಲ್ಲ ಸಜೆಷನ್ ಕೊಡಾಕ್ತಾರೆ ಜಾಸ್ತಿ ನಮ್ಗೆ ಟೀ ಸ್ಟಾಲ್ಗೆ. ನೀವು ಯಾಕೆ ಸ್ನ್ಯಾಕ್ಸ್ ಎಲ್ಲ ಮಾಡಬಾರ್ದು, ತಿಂಡಿ ಎಲ್ಲ ಇಡಬಾರ್ದು ಅಂತೇಳಿ ಕೇಳಕತ್ತೀರಿ. ನಾನು ಇದಕ್ಕೆ ಒಂದೆರಡು ಲಾಗಲ್ಲಿ ಆನ್ಸರ್ ಮಾಡಿದ್ದೀನಿ, ಅದನ್ನ ನೋಡಿಲ್ಲ ಅಂತ ಕಾಣಿಸುತ್ತೆ. ಚಾ ಜೊತೆಗಿನ ಮನೆ ಯಾರೋ ಒಂದು ಕಮೆಂಟ್ ತೋರಿಸಿಲ್ಲ, ಏನದು ಮಜ್ಜಿಗೆ ಇಡ್ಬೋದು. ಆಮೇಲೆ ರಾಗಿ ಗಂಜಿ, ರಾಗಿ ಗಂಜಿ ಕಡೆ ಕುಡಿಯಂಗಿಲ್ಲ. ಗಿರ್ಮಿಟ್ಟಿ ಲಸ್ಸಿ ನಮ್ಮ ಮುದ್ರಗಾನ ಸೈಡ್ ಬಜ್ಜಿ ಅದನ್ನ ಮಾಡ್ಬೋದು. ಗಿರ್ಮಿಟ್ಟಿ ಮಂಡಕ್ಕಿ ಖಾರ ಅಂತೀವಲ್ಲ ಅದೆಲ್ಲ ಮಾಡ್ಬೋದು. ಬಟ್ ನಮ್ದೊಂದು ರೂಲ್ ಅದರ, ನಾನು ಅಲ್ಲೇ ಫುಟ್ಪಾತ್ ಮೇಲೆ ಇಲ್ಲ ರೀ. ಫುಟ್ಪಾತ್ ಮೇಲೆ ಅಂಗಡಿ ಇಟ್ಟರೆ ಮುನ್ಸಿಪಾಲ್ಟಿ ಯಾವಾಗ ಕೇಳಿಸ್ರ ಅಂತ ಹೇಳೋಕ್ಕಾಗಿಲ್ಲ. ಹಾಗಾಗಿ ಕಾಂಪ್ಲೆಕ್ಸ್ ತೊಗೊಂಡಿನಿ ರೀ. ಅದ್ರದ್ದು ತಿಂಗಳ 5,000-6,000 ರೂಪಾಯಿ ಬಾಡಿಗೆ ಇರ್ತೈತಿ. ಅಲ್ಲಿ ಒಂದೇ ಮನೆಯವ್ರದ್ದು 2 ಕಾಂಪ್ಲೆಕ್ಸ್ ಅದಾವೆ. ಒಂದು ನಾಷ್ಟಕ್ಕೆ ಅಂತ ಕೊಟ್ಟಾರ ಅವರು, ಒಂದು ಟೀಗೆ ಅಷ್ಟ ಕೊಟ್ಟಾರ. ಅವ್ರು ನಾಷ್ಟ ಮಾಡೋರು ಟೀ ಮಾಡಂಗಿಲ್ಲ, ನಾವು ಟೀ ಮಾಡಿದ್ರೆ ಅವ್ರು ನಾಷ್ಟ ಮಾಡಂಗಿಲ್ಲ ಅಂತ ರೂಲ್ ಆಗೈತಿ. ಅಗ್ರಿಮೆಂಟ್ ಮಾಡಿಕೊಟ್ಟಾರ ಮನೆ ಓನರ್ ನೋಡಿ, ನೀವು ನಾಷ್ಟ ಅಷ್ಟ ಮಾಡ್ಕೊಂಡು ಹೋಗ್ಬೇಕು ರೈಸ್ ಬಜ್ಜಿ ಈ ಥರ ಅಂತೇಳಿ. ಇಲ್ಲಿ ಏನು ರೂಲ್ ಐತೆ ಆ ರೂಲ್ ಅವ್ರು ನಡೆಸ್ತಾರೆ. ಅವ್ರು ಚಾ ಮಾಡಂಗಿಲ್ಲ, ನಮ್ಗೆ ಬಂದಿದ್ರೆ ಅವ್ರು ಚಾ ಮಾಡಂಗಿಲ್ಲ, ಅವ್ರು ಬಂದ್ರು ನಾನು ನಾಷ್ಟ ಮಾಡಂಗಿಲ್ಲ. ಈ ಥರ ಒಪ್ಪಂದ ಮೇರೆಗೆ ಕೊಟ್ಟಾರೆ ಅವ್ರು ಬಾಡಿಗೆನ. ಯಾಕಂದ್ರೆ ಇಲ್ಲ 2 ಕಾಂಪ್ಲೆಕ್ಸ್ ನೀನೇ ತೊಗೊಂತಾರೆ, ಅದಕ್ಕೆ 5,000 ಅದಕ್ಕೆ 5,000 10,000 ಕೊಟ್ಟು. ಆಮೇಲೆ ಅದಕ್ಕೆ ಹೇಳ್ತಾರೆ ನೀವು ಯಾರು ಕಲಿಸ್ತಾರೆ ತೊಗೊಂಡು ಮಾಡ್ಬೋದು ಅಂತೇಳಿ. ಅದು ಒಬ್ಬರಿಗೆ ಭಾಳ ಅಲ್ಲರಿ, ಹೋಟೆಲ್ ಭಾಳ ಗಂಡ ಹೆಂಡತಿರಬೇಕು, ಇಲ್ಲ ಅಣ್ಣ ತಮ್ಮರ ಜೊತೆಗಿರಬೇಕು. ಮುಂದೆ ಮಕ್ಕಳು ಟೀಚರ್ ದೊಡ್ಡರ ಅಂದಾಗ ಮುಂದೆ ನೋಡ್ತೀರಾ ಆ ಥರ ಗಂಡ ಹೆಂಡತಿ ಹೋಟೆಲ್ ಬಿಸ್ನೆಸ್ ಚಲೋ ಮಾಡಿ ಮಾಡ್ತೀವಿ. ಸದ್ಯಕ್ಕೆ ನನ್ನ ಕೈಯಲ್ಲಿ ಅಷ್ಟ ಆಗುತ್ತೆ, ಅದನ್ನ ನಡ್ಸ್ಕೊಂಡು ಹೊಂಟೀನಿ. ಅದ್ರಾಗ ಮತ್ತೆ ಈಗ ಬಿಡಿ ಸಿಗರೇಟ್ ಗುಡ್ಗಾಗಿ ಇಟ್ಕ ಅದ್ರಾಗ ಒಂದು ದಿನ 1 ರೂಪಾಯಿ ಎಕ್ಸ್ಟ್ರಾ ಅಂತ ಬರತೈತಿ, ಅಷ್ಟು ಮಾಡ್ಕೊಂಡು ಹೊಂಟೀನಿ ರೀ. ಈಗ ಫುಟ್ಪಾತ್ ಅಲ್ಲಿ ಇಲ್ಲಿ ಕೇಳಲ್ಲಿ ಕೇಳಂತೇಳಿ ನಮ್ಗೆ ಒಂದ ಕಡೆ ಗಿರಾಕಿ ಸ್ಟಾರ್ಟ್ ಆಗ್ಬಿಟ್ಟವ್ರಿ. ಆಮೇಲೆ ಹಾಸ್ಟೆಲ್ ಸ್ಟೂಡೆಂಟ್ಸ್ ಎಲ್ಲ ಇರ್ತಾರಲ್ರಿ, ಅವ್ರು ಫಿಕ್ಸ್ ಆಗಿ ಗಿರಾಕಿಗಳಾಗಿರ್ತಾರ. ಬೇರೆ ಕಡೆ ಹಿಂಗೆ ಹೋಗ್ಕೊಂಡು ಹೋದ್ರೆ ಒಂದ್ ಕಡೆ ಬಿಸ್ನೆಸ್ ಒಳ್ಳೇದಾಗ್ಬೋದು, ಏರ್ಬೋದು, ಇಳಿಬೋದು. ಬಟ್ ನಾವು ಒಂದ್ ಕಡೆ ಈಗ ಹುಡುಗರ ಸಾಲಿಗೆಲ್ಲ ಹಚ್ಬಿಟ್ಟಿವಿ, ಒಂದು ಪ್ಲೇಸಲ್ಲಿ ಸ್ಟಾರ್ಟ್ ಆಗಿರ್ತೀವಿ. ಈಗ ರೇಷನ್ ಕಾರ್ಡ್ ಎಲ್ಲ ನೀಲೇ ಮಾಡ್ಕೊಂಬಿಟ್ವಿ, ಹಂಗೆ ಊರು ತಿರುಗಾಡೋದು. ಮತ್ತು ಈ ಸರ್ಕಲ್ದ ಆ ಸರ್ಕಲ್ ಹೋಗೋದು, ಅಲ್ಲಿ ಗಿರಾಕಿ ಸೆಟ್ ಮಾಡೋದು ಭಾಳ ಕಷ್ಟ ಇರ್ತೈತೆ ರೀ. ಎಲ್ಲ ಒಂದೈದು ಇರೋದಿಲ್ಲ, ಅಲ್ಲಿಗೆ ಅಲ್ಲಿ ನಿಲ್ಲಿ ತಿರುಗಾಡೋದು, ಒಂದು ಕಡೆ ಸ್ಟಾರ್ಟ್ ಆಗಿರೋದು. ಅದ ಥರ ಮಾಡಿ ಅಷ್ಟು ಊರು ತಿರುಗಾಡಿ ಬಂದಿನಿ ನಾ. ಅದಕ್ಕೆ 1 ರೂಪಾಯಿ ಕಡಿಮೆ ಏನಂತಾರೆ, ಇಷ್ಟು ದುಡ್ಡು ನಿಲ್ಲಿಕ್ಕಂದ್ರೆ ಪರವಾಗಿಲ್ಲ, ಇದ್ದಿದ್ರೊಳಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಉಳಿಸ್ಕೊಂಡು ಹೊಂಟೀವಿ. ಅದನ್ನು ಅರ್ಥ ಆಯ್ತಾ? ನಿನಗೆ ಅರ್ಥ ಆಗಿರಲ್ಲ, ಅರ್ಥ ಆಗಿರುತ್ತೆ. ನಾನು 120 ಅಂದ್ರೆ ಈಗ ಜನರದ್ದು ಜಾಸ್ತಿ ಫಾಸ್ಟ್ ಮಾತಾಡ ಮಾತ್ರ ಮಾತಾಡಕ ಬರಂಗಿಲ್ಲ. ಇವ್ರು ಇದನ್ನ ಮಾಡ್ಬೇಕು, ಇವ್ರು ಇದನ್ನ ಮಾಡ್ಬೇಕು ಅಂತೇಳಿ ಅಲ್ಲಿ ಒಪ್ಪಂದ ಫುಟ್ಬಾಲ್ ಮೇಲೆ ಯಾರು ಹೇಳ್ಬೋದು, ಯಾರು ಹೇಳಿ ಕೇಳಿರಂಗಿಲ್ಲ. ಯಾಕಂದ್ರೆ ನಾವು ಇಲ್ಲಿ ಮತ್ತೆ ಅಡ್ವಾನ್ಸ್ ಇದ್ದಾರೆ ನಮ್ಮ ಮನೆಗೆ, ಆಗ ಸ್ವಲ್ಪ ಅಡ್ವಾನ್ಸ್ ಡಿಪಾಸಿಟ್ ಕೊಟ್ಟಿವಿ ನಾವು. ಅಂದ್ರೆ ಫುಟ್ಪಾತ್ ವ್ಯಾಪಾರ ಅಂತ ಅಲ್ರಿ ಅವ್ರದ್ದು, ಯಾಕಂದ್ರೆ ಫುಟ್ಪಾತ್ ಅಂದ್ರೆ ಗ್ಯಾರಂಟಿ ಇರಲ್ಲ. ನಾವು ಹಿಂದಿನ ಖಾಲಿ ಕಾಂಪ್ಲೆಕ್ಸ್ ಇರೋದು ಕೌಂಟ್ರ್, ನನ್ನ ಅಂಗಡಿ ನೋಡೋದು ಗೊತ್ತಾಗುತ್ತೆ ನಿಮಗೆ. ಹಿಂದಿನ ಅಂಗಡಿ ತಗೊಂಡು ಮುಂದೆ ಕೌಂಟ್ರ್ ಹೊರಗಡೆ ಇಟ್ಟಿವಿ. ಫುಟ್ಪಾತ್ ಮೇಲೆ ಮಾಡೋದು ನಮ್ಮ ಬಿಸ್ನೆಸ್ ಅದ. ಬಟ್ ಒಳಗಡೆ ಅದು ನಮ್ಮ ಟೀ ಕೌಂಟ್ರ್ ಒಳಗಡೆ ಕೂಡಂಗಿಲ್ಲ. ಅಲ್ಲಿ ಬೇರೆ ಥರ ಮಾಡ್ಬೋದು, ಸಟ್ ಆಗಂಗಿಲ್ಲ. ಯಾಕಂದ್ರೆ ಹೇಳಿದ್ನಲ್ಲ ಈ ಥರ ಐತೆ ಅಂತೇಳಿ. ಅಲ್ಲಿ ಬೇರೆ ಏನು ಮತ್ತು ಈ ಸಿಗರೇಟ್ ಅಂದ್ರೆ ಈಗ ಹೊಸದಾಗಿ ಈಗ ಸ್ವಲ್ಪ ಪರ್ಸನಲ್ ಆಗಿ ಹುಡುಗರು ಸಿಗರೇಟ್ ಹೊಡಿತಾ ಅವ್ರು ಈಗ ಸಿಗರೇಟ್ ಸ್ಟಾರ್ಟ್ ಮಾಡಿ ಅದ್ರಾಗೇನು ದೊಡ್ಡ ಲಾಭ ಇಲ್ಲ. ಅಷ್ಟೇ ಚಿಲ್ಲರೆ ಇಲ್ಲರ ಅಪ್ಪರ್ದಾಗ ಉಳಿತೈತಿ.
ಓಕೆ ಕ್ಲಿಯರ್ ಆಯ್ತು ಅಂದ್ಕೋತೀನಿ ಸ್ನೇಹಿತರೆ, ಯಾಕೆ ನಾವೆಲ್ಲ ಸೈಡ್ ಏನು ಇಟ್ಟಿಲ್ಲ ಅಂತೇಳಿ. ನೆಕ್ಸ್ಟ್ ಅದು ಬಿಟ್ಟರೆ ಕ್ವಶನ್ ಬರೋದು ಮಕ್ಕಳ ವಿಷಯವಾಗಿ, ಇಬ್ಬರಿಗೆ ಏಜ್ ಎಷ್ಟು ಹೋಗುತ್ತಾನ ಮನೋಗ ಅಂತೇಳಿ. ಮನ್ವಿತಿಗ ಈಗ ಮೊನ್ನೆ ಬರ್ಡೇ ಮಾಡಿದ್ರಿ, 5 ಕಂಪ್ಲೀಟ್ ಆಗಿ ಆಯ್ತು ಅವನಿಗೆ April 26th. ತನ್ಮಯಿಗೆ ಬಂದ್ರೆ 2 ವರ್ಷ 9 ತಿಂಗಳು ಐತ್ರಿ. ಜುಲೈ ಬಂದ್ರೆ 3 ವರ್ಷ ಬರ್ಡೇ ಬರುತ್ತಾರ. ಜುಲೈ ಬಂದ್ರೆ 3rd year ಬರ್ಡೇ ಬರುತ್ತ ಅವನಿಗೆ. ಅವ್ರಿಬ್ಬರದ ಸಿಜರಿಂಗ್ ಆಗಿ ಡಿಲಿವರ್ ಆಗೈತ್ರಿ. ಮತ್ತೆ ಅದನ್ನ ಕೇಳತ್ತಾರ ಸಿಜರಿಂಗ್ ಸಿಜರಿಂಗ್ ಆಗೈತೆ ಅವ್ರ. ನೆಕ್ಸ್ಟ್ ಬಂದು ಮತ್ತೆ ಇನ್ನೊಂದು ಕ್ವೆಶನ್ ಬಂದ್ಬಿಟ್ಟೆ, ಅಕ್ಕ ನಿಮಗೆ ಯೂಟ್ಯೂಬ್ ಮಾಡಕ್ಕೆ ಯಾರು ಹೇಳಿದ್ರೆ, ನಿಮ್ಗೆ ಯಾರು ರಿಕ್ವೆಸ್ಟ್ ಮಾಡಿದ್ರೆ, ನಿಮ್ಮ ತಲೆಗೆ ಹೆಂಗೆ ಬಂತು ಹೇಳ್ತಾರೆ, ಹೇಳೋದಕ್ಕೆ ಏನು ಹೇಳ್ತೀವಿ ಯೂಟ್ಯೂಬಿಂದ ಅನ್ನಕ್ಕ ಸ್ನೇಹಿತರೆ. ನಾನು ಕೂಡ ಫಸ್ಟ್ ಸ್ಟಾರ್ಟಿಂಗು ಬರೇ ವಿವರ್ ಒಂದಿಷ್ಟು ಚಾನಲ್ನ ರೆಗ್ಯುಲರ್ ವಿವರ್ ನಾನು ಕೂಡ ಅವ್ರು ನೋಡ್ತಿದ್ದೆ. ಅಂದರೆ ತನು ಹುಟ್ಟಿದ್ದಾರೆ, ನನಗೆ ಯೂಟ್ಯೂಬ್ ಅನ್ನೋದು ಗೊತ್ತಿರಲಿಲ್ಲ. ಫಸ್ಟ್ ಆಫ್ ಆಲ್ ತನು ಹುಟ್ಟಿದ ಮೇಲೆ ನಾನು ಯೂಟ್ಯೂಬ್ ಬಗ್ಗೆ ಸ್ವಲ್ಪ ನೋಡಿದ್ದೆ. ಅದು ಎದಕ್ಕೋಸ್ಕರ ತನ್ಮೈನ ಹೆಲ್ತ್ ಇಶ್ಯೂಸ್ ಏನಾರು ಆದಾಗ ಹೋಮ್ ರೆಮಿಡಿನ ಮಾಡಿದ್ದು ಮಾಡೋಣ ಅಂತೇಳಿ ಅವ್ನು ನೋಡ್ಕೊತ ಹೋಗುವಾಗ ಅದೇ ಕಂಟಿನ್ಯೂ ಅನ್ನು ಇದನ್ನು ಸ್ಕ್ರಾಲ್ ಮಾಡಿದಾಗೆಲ್ಲ ಬರ್ತಿರ್ತಾವಲ್ರಿ, ಬೇರೆ ಬೇರೆ ಚಾನಲ್ ಸಜೆಸ್ಟ್ ಮಾಡ್ತಿರ್ತದಲ್ಲ, ಇಂಟ್ರೆಸ್ಟ್ ಕ್ಯೂರಿಯಾಸಿಟಿ ಕ್ಲಿಕ್ ಮಾಡಿ ನೋಡಿ ರೂಢಿ ಆಯಿತು. ನೋಡಕ್ಕ ಓ ಯೂಟ್ಯೂಬಲ್ಲಿ ಇಂಥದ್ದೆಲ್ಲ ಸಿಗುತ್ತಾ ಅನ್ನೋದಷ್ಟು ಅಂತೆಲ್ಲ ತಿಳ್ಕೊಂಡೆ. ತಿಳ್ಕೊಂಡ್ಮೇಲೆ ನನಗೆ ಮಾಡಬೇಕಂತ ಅನಿಸಿದ್ದು ಎಲ್ಲ ಲಾಗರ್ಸ್ನೆಲ್ಲ ನೋಡ್ತಿದ್ನೆಲ್ಲ ಲೈಫ್ ಸ್ಟೈಲ್ನ, ಇದೆಲ್ಲ ಶೇರ್ ಮಾಡ್ಕೋಬೋದಾ ಅಂತೇಳಿ ನನಗೆ ಅನಿಸ್ತು. ನಾನು ಮಾಡಿದ್ರೆ ಹೆಂಗಿರುತ್ತಾ ಅಂತೇಳಿ ಏನೋ ಒಂದು ಕ್ಯೂರಿಯಾಸಿಟಿ ಹುಟ್ಟು ಮಾಡ್ಬೇಕನ್ನೋ ತಲೆಗೆ ಕೇಳಿದೆ ಇವ್ರಿಗೆ ಯಶವಂತರಿಗೆ. ಸರಿ ಮಾಡಲ್ಲ ಅಂತಂದು ಜಸ್ಟ್ ಆಗ ಒಂದು ಆಸೆಗೆ, ಓ ಎಲ್ಲರೂ ಮಾಡ್ದಂಗೆ ನಂದು ಆಗ್ಬೋದು ಅಂತೇಳಿ ಒಂದು ಆಸೆಗೆ ಸುಮ್ಮನೆ ತಲೆ ಪೂರ್ತಿ ಮಾಡಬೇಕಂತ ನಿರ್ಧಾರ ಮಾಡಿದ್ರೆ ಆಗುತ್ತೆ ಯಾವುದೇ ಕೆಲಸ. ಅಂದರೆ ಕಾಟಾಚಾರಕ್ಕೆ ಏನೋ ಒಂದು ಮಾಡ್ತೀವಿ, ಒಂದು ಚಾನಲ್ ಓಪನ್ ಮಾಡ್ಕೊಂಡೆ, ಒಂದು 4 ವೀಡಿಯೋ ಹಾಕಿಬಿಟ್ಟೆ, ವ್ಯೂ ಬರಲಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ ಯೂಟ್ಯೂಬ್ ಸಕ್ಸಸ್ ಕೊಡಕ್ಕೆ. ನಾನು ಕೂಡ ಹಂಗೆ ಮಾಡಿ ಒಂದು 2 ಚಾನಲ್ ಯಾವ ಚಾನಲ್ ರೀ ಎರಡು ಈಗ ಬರ್ತಿರ್ಬೇಕು ಅದು ಒಂದು 2 ಚಾನಲ್ ಮಾಡ್ತೀವಿ. ಒಂದ್ರ ಬರೀ ಶಾರ್ಟ್ ಹಾಕಿದ್ವಿ ಇಬ್ರು ಕಾಮಿಡಿಯು, ಒಂದ್ರಾಗ ಹಂಗೆ ಲಾಂಗ್ ಸಾಂಗ್ ಏನೇನೋ ಏನೇನೋ ಮಾಡಿದೆ ಮಾಡಿ ಅದು ಅಂದ್ರೆ 100% ಕೊಡ್ಬೇಕ್ರಿ. ಅಲ್ಲಿ ಟೈಮ್ ಹೆಂಗ್ ಕೊಡ್ತೀವಿ ಹಂಗಿರುತ್ತೆ ಯೂಟ್ಯೂಬ್. ಸೊ ಹಂಗಾಗಿ ನಾನು ಅಷ್ಟೇ ಲೆಕ್ಕಕ್ಕೆ ಇಟ್ಕೊಂಡು ಹಂಗ ಸುಮ್ಮನೆ ಅದ್ರ ಬಗ್ಗೆ ಏನು ಎತ್ತಂತ ಗೊತ್ತಿಲ್ಲ, ನಾ ಅಟ್ ಮಾಡ್ತಿದ್ದಾರೆ ಅದೇನು ಇದಾಗಲಿಲ್ಲ ಹಂಗಂದು ಬಿಟ್ಬಿಟ್ಟೆ. ಅದು ಕೊನೆ ಒಳ್ಳೆ ನೋಡೋ ಹೋಗಿ ನನ್ಗೆ ಏನು ನೆನಪು ಆಗ್ಬಿಟ್ಟಿದ್ದೆ ಆ ಚಾನಲ್ಗೆ ಏನು ಕೊಟ್ಟಿನಿ ಏನು ಮೊಬೈಲ್ ಒಂದು ರಿಪೇರಿ ಬಂದಾಗ ಹೋಗಿರ್ತಾವಲ್ರಿ ಜಿಮೇಲ್ ಅದನ್ನ ಹಾಕ್ಬೇಕಂತ ಅದು ಪಾಸ್ವರ್ಡ್ ಸಹ ನೆನಪಿರಲಿಲ್ಲ ಅವಳಿಗೆ. ಹಾಗಾಗಿ ಏನಿದು ಹಿಂಗಾಯ್ತಲ್ಲ ಅಂತೇಳಿ ಇದು ಮಾಡಿದೆ. ಪ್ರತಿ ಸಲ ಹಂಗೆ ನೋಡ್ಕೊಂಡು ನೋಡ್ಕೊಂಡು ಇಲ್ಲ ನಾನು ಮಾಡಬೇಕು ಏನೋ ಒಂದು ಮಾಡಬೇಕು ಏನಂದ ಹೇಳ್ರಿ. ಇನ್ನು ಮಿಡ್ಲ್ ಕ್ಲಾಸ್ ಹೆಂಗೆ ಹೋಗ್ತಿರ್ತಲ್ಲ, ಒಬ್ಬರದ ದುಡಿಮೆಯಿಂದ ಇನ್ನೊಬ್ರು ಅದ್ರ ಜೊತೆಗೆ ಕೈ ಸೇರಿಸಿದ್ರ ಹನಿನ ಸೇರಿದ ಆಳ ಅಂತೇಳಿ ಮನೆಗೆ ಇದ್ಕೊಂಡು ನನಗೆ ಸ್ವಲ್ಪ ಗೊತ್ತಿರೋದಾಗ ಅವ್ರನ್ನೆಲ್ಲ ಥರನೂ ಫ್ರೀಡಮ್ ಕೊಟ್ಟಾರ. ಅದನ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದಲ್ಲ, ಹೊರಗೆ ಹೋದಾಗ ದುಡಿಬೇಕಂತ ಇಲ್ಲ, ಮನೆಗೆ ಮಾಡ್ಬೋದು ಅನ್ನೋ ಯೋಚನೆ ಬಂದು ಮತ್ತೆ ಹೊಳೆ ಯೂಟ್ಯೂಬ್ನ ಸ್ವಲ್ಪ ಫುಲ್ ತಿಳ್ಕೊಂಡ್ರಿ. ನೀವೆಲ್ಲ ಕಮೆಂಟ್ ಮಾಡ್ತಿರ್ತೀರಿ ನಾವು ವಿಡಿಯೋ ಹಾಕಿರ್ತೀನಿ ರೀ ವ್ಯೂ ಬಂದಿಲ್ಲ ಏನು ಮಾಡ್ಕೋ ಹಂಗೆಲ್ಲ ಹಾಕ್ತೀರಿ, ಅದ್ರ ಬಗ್ಗೆ ತಲೆ ಕೆಡ್ಸೋಣಕ್ಕೆ ಹೋಗ್ಬಿಡ್ರಿ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂತಾನೆ ಇದ್ರೆ ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಬೇಕ್ರಿ. ಫಸ್ಟ್ ನಾ ಅದನ್ನೇ ಮಾಡ್ತಿದ್ದೆ. ಮೊದಲೆಲ್ಲ ಟೆಕ್ ಚಾನಲ್ಸ್ ಎಲ್ಲ ನೋಡಿದೆ ಏನೇನು ಹೆಂಗೆ ಮಾಡ್ಬೇಕು ಪ್ರತಿಯೊಂದು ತಿಳ್ಕೊಂಡೆ, ತಮ್ಮನೆಲ್ಲ ಟೈಟಲು ಟ್ಯಾಗ್ಸ್ ಆಮೇಲೆ ಅದ್ರ ಬಗ್ಗೆ ಟೆಕ್ ಚಾನಲ್ಸ್ ಜಾಸ್ತಿ ನೋಡ್ರಿ. ನಿಮ್ಗೆ ಏನು ಡೌಟ್ ಐತಿ ಯಾವ ಥರ ಕನೆಕ್ಟ್ ಆಗ್ತೀರಾ ಆ ಥರ, ಆಮೇಲೆ ಅದ್ರ ಬಗ್ಗೆ ರೂಲ್ಸ್ ರೆಗ್ಯುಲೇಷನ್ಸ್ ಸ್ವಲ್ಪ ಕರೆಕ್ಟಾಗಿ ನೋಡ್ಕೋಬೇಕ್ರಿ. ಆಮೇಲೆ ನಮ್ಮ ಪಡೆ ನಾವು ಹಂಗೆ ಮೊದಲ ಎಡಿಟಿಂಗಿಗೆ ಒಟ್ಟು ಇನ್ನೂ ಟೈಮ್ ಕೊಡೋಕೆ ಹೋಗ್ಬೇಡ್ರಿ. ಸುಮ್ಮನೆ ನಿಮ್ಗೆ ತಿಳಿದು ನೀವು ಒಂದು ಕಂಟೆಂಟ್ ಇಟ್ಕೊಂಡು ಒಂದು ವಿಡಿಯೋ ಮಾಡ್ತಾ ಬರ್ರಿ, ರೀಚ್ ಆದಂಗೆಲ್ಲ ಆಮೇಲೆ ಸ್ವಲ್ಪ ಎಡಿಟಿಂಗ್ ಟೈಮ್ ಕೊಡ್ರಿ. ನೀವೇನು ಸ್ವಲ್ಪ ಜನ ಏನು ಮಾಡ್ತಾರೆ ಬರೀ ಎಡಿಟಿಂಗಿಗೆ ಸ್ಟಾರ್ಟಿಂಗ್ ಏನು ರೀಚ್ ಇರೋದಿಲ್ಲ, ಅವಾಗೆ ಅಲ್ಲೇ ಟೈಮ್ ವೇಸ್ಟ್ ಮಾಡ್ತೀರಿ ಅಂತ ನಾನು ಕೋತಿರ್ತೀವಿ. ನಾವು ಅದಕ್ಕೆ ಕಂಟೆಂಟ್ ಇರೋ ಒಂದಿಷ್ಟು ವಿಡಿಯೋ ಕೊಡ್ರಿ. ಒಂದು ವಿಡಿಯೋ ಕ್ಲಿಕ್ ಆಗೋಕೆ ಟೈಮ್ ತೊಗೊಂತೈತಿ, ಒಂದು 4-5 ತಿಂಗಳು ಆಗುತ್ತೆ ಒಂದು ವಿಡಿಯೋ ಕ್ಲಿಕ್ ಆಗ್ಬೇಕಂದ್ರೆ. ಕೆಲವು ಜನಕ್ಕೆ ಅದಕ್ಕೂ ಲೇಟ್ ಆಗುತ್ತೆ, ಕೆಲವೊಂದಕ್ಕೆ ಲಕ್ ಇದ್ರ ಬೇಗನ ಆಗತ್ತೆ. ಸೊ ಅದಕ್ಕೆ ಮೇನ್ ಪೇಷನ್ಸ್ ಬೇಕು, ಹಾರ್ಡ್ ವರ್ಕ್ ಬೇಕ್ರಿ. ಹಾರ್ಡ್ ಮತ್ತು ಹಂಗಂದ್ರೆ ಸ್ಟಾರ್ಟಿಂಗ್ ಫುಲ್ ಟೈಮ್ ಯೂಟ್ಯೂಬ್ ಕೊಡೋಕೆ ಹೋಗ್ಬಿಡ್ರಿ. ಯೂಟ್ಯೂಬ್ ಬೇಕಾ ಹಿಡಿಯೋದಿಲ್ಲ, ಸುಮ್ಮನೆ ಟೈಮ್ ಇಷ್ಟೊಂದು ನಾನು ಹಂಗೆ ಮಾಡ್ತಿದ್ದೆ. ಅದು ಅಷ್ಟೇ ಒಂದು ಕಂಟೆಂಟ್ ಇರೋ ವಿಡಿಯೋಸ್ನ ಹಾಕ್ತಾ ಬರ್ರಿ, ಒಂದಿಲ್ಲ ಒಂದು ಟೈಮ್ನಾಗ ರೀಚ್ ತೊಗೊಳ್ತೈತಿ, ಕ್ಲಿಕ್ ಆಗುತ್ತೆ ವಿಡಿಯೋ. ನಾನು ಕೂಡ ಹಂಗೆ ಮಾಡಿದ್ದು. ಆಮೇಲೆ ಯಶವಂತರಿಗೆ ಹಿಂಗೆ ಹೇಳಿದ ಆಯ್ತು ಮಾಡೋಣ, ಅವಾಗ ಅವರು ಸರಿ ಮಾಡೋಣ ಅಂದರು, ಮಾಡಲ್ಲ ಮಾಡೋಣ ಅಂದರು. ಅವಾಗ ನಾವಿದ್ರು ಸೇರಿ ಮತ್ತೆ ವ್ಲಾಗ್ಸ್ ಮಾಡಿದ್ವಿ. ಅವಾಗ ಇಂಟ್ರೆಸ್ಟ್ ಜನರಿಗೆ ಒಂದು ಏನು ಕಂಟೆಂಟ್ ಇರೋ ವಿಡಿಯೋ ಸಿಗಾಗುತ್ತಿದ್ವು. ಆಮೇಲೆ ಅವ್ರು ನಮ್ಗೆ ಭಾಳ ಭಾಳ ಪ್ರೀತಿ ತೋರಿಸಿದ್ರು, ಸಪೋರ್ಟ್ ಮಾಡಿದ್ರು. ಬೇರೆ ಚಾನಲ್ ನಾವು ಈಗಿಂತ ಮೊದಲು ನಮ್ಮ 2 ವರ್ಷ ಸಣ್ಣ ಇದ್ದಾಗ ಮಾಡಿದ್ರೆ ನಮ್ಗೆ ಎಲ್ಲಿ ಹೋಗ್ತಿದ್ದ ಅನ್ಸುತ್ತೆ, ಯಾಕಂದ್ರೆ ನಾವು ಮನೆಗೆಲ್ಲ ನಾವೇ ಮಾಡ್ಕೊಂಡು ನಮ್ಗೆ ಗೊತ್ತಿರೋದು. ಅವಳು ಹಿಂಗೆ ರೊಟ್ಟಿ ಮಾಡ್ತಾ ಇದ್ರೆ
ನಾನು ಮನವಿತನ ಊಟ ಮಾಡಿಸ್ಕೊಂತ ಅವ್ನ ಜೋಡಿಗೆ ಒಂದು ಕೈಯಲ್ಲಿ ಒಬ್ಬ ನನ್ನ ಜೋಡಿಗೆ ತುಗ್ಬೇಕು ಒಂದು ಊಟ ಮಾಡಿಸ್ಬೇಕು ಅವ್ರು ರೊಟ್ಟಿ ಮಾಡ್ಬೇಕು ಇಲ್ಲ ಅವ್ರು ಏನಾರ ಒಂದು ಅಡುಗೆ ರೊಟ್ಟಿ ಮಾಡ್ತಾನೆ ನಾನು ಪಲ್ಯ ಮಾಡ್ಬೇಕು ಏನಾರು ಒಟ್ಟು ನಾನು ಈಗ ಹೆಂಗೆ ಕಲಿಸಿ ಇವಾಗ ಈಗೆಲ್ಲ ಭಾಳ ಕಡಿಮೆ ಮಾಡೀನಿ ರೀ ಅಡುಗೆ ಮನೆಗೆ ಬರಾಗಲ್ಲ ಭಾಳ ಕಮ್ಮಿನೇ ಅಂತ ಹೇಳ್ಬೋದು ಈಗ ಎರಡು ವರ್ಷ ಲಾಕ್ಡೌನಂತ ಪೂರ್ತಿ ಅಡುಗೆ ಮನೆಗೆ ಅವಳು ಅನ್ನ ಮಾಡಿದ್ರೆ ನಾನು ಸಾರು ಮಾಡ್ಬೇಕು ಆ ಟೈಪ್ ಫಿಕ್ಸ್ ಆಗಿಬಿಟ್ಟಿದ್ವಿ ನಮ್ಮ ಹತ್ರ ಮತ್ತು ಮನೆಯಾಗೆ ಇರ್ತಿದ್ವಿ ಮತ್ತು ಅವಳಿಗೂ ಒಬ್ಬಳಿಗೆ ಏನಂತೇಳಿ ಆ ಥರ ಇರ್ತಿದ್ವಿ ರೀ ನಾವು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ವಿ ಅದು ಎಲ್ಲರೂ ನೀವು ನಿಮ್ಮ ಪ್ರೀತಿ ನಮ್ಮ ಮೇಲೆ ತೋರಿಸಿದ್ರಿ ಅದೊಂದು ಬೇಗ ಎಲ್ಲ ಜನರಿಗೆ ರೀಚ್ ಆತ ಅನ್ಕೋತೀನಿ ಅಷ್ಟೇ ರೀ ಯೂಟ್ಯೂಬ್ಗೆ ಅದರಿಂದ ಏನೋ ಮಕ್ಕಳು ಎಜುಕೇಷನ್ಗೆ ಯಾವ ಕೈ ಹಿಡಿತಂದ್ರೆ ಏನೋ ಒಂದು ಆಗುತ್ತೆ ಅನ್ನೋ ಒಂದು ತಲೆಗೆ ಇಟ್ಟುಕೊಂಡು ನಾನು ಇವ್ರಿಗೆ ಕೇಳಿ ಇದು ಮಾಡಿದೆ ಮಾಡೋ ನಾನು ಹೆಲ್ಪ್ ಮಾಡ್ತೀನಿ ಅಂತಂದರು ಸೊ ಅದು ಕೊನೆಗೂ ಕೈ ಹಿಡಿತು ಭಾಳ ಅಂದ್ರೆ ಭಾಳ ಖುಷಿ ಆದರೆ ನಿಮ್ಮೆಲ್ಲ ಅದು ನೀವಿಂದ ನಾನೀಗ ಎರಡು ಪೇಮೆಂಟ್ ತೊಗೊಂಡೀನಿ ಅಂದ್ರೂ ಅದೆಲ್ಲ ನೀವು ಕೊಟ್ಟ ಆಶೀರ್ವಾದ ಪ್ರೀತಿಯಿಂದ ಮಾತ್ರ ಸಾಧ್ಯ ಆಗಿದ್ದು ನಾವು ನಿಜವಾಗಿ ನಾವು ಕೆಲಸ ಮಾಡಿರ್ತೀವಿ ರೀ ಆದರೆ ಅದು ಸೇರೋದು ಅದ್ರ ಮೇನ್ ಕಾರಣ ಆಗೋದು ನೀವು ವಿವರ್ಸ್ ಸೊ ಹಂಗಾಗಿ ನಿಮ್ಗೆ ಎಷ್ಟಂದ್ರೆ ತುಂಬ ತುಂಬ ಕೋಟಿ ಕೋಟಿ ವಂದನೆಗಳು ಅಷ್ಟಂದ್ರೆ ಅಷ್ಟು ಸಪೋರ್ಟ್ ಮಾಡ್ತೀರಿ ನಮ್ಗೆ ಈ ಥರ ಡ್ರೆಸ್ ಮತ್ತು ಇದಕ್ಕೂ ಡ್ರೆಸ್ಸಿಗೆ ತಗತ ಕಾಮೆಂಟ್ ರೆಗ್ಯುಲರ್ ನೋಡ್ರಿ ಏನಕ್ಕ ಫುಲ್ ಚೇಂಜ್ ಆಗಿಬಿಟ್ಟಾಳ ಡ್ರೆಸ್ ಅಂತ ಉಂಡಿ ಅಂತೇಳಿ ಮೊನ್ನೆ ಆಲ್ರೆಡಿ ಮನೆಯಲ್ಲವಳು ಹಾಕಿಲ್ಲ ಡ್ರೆಸ್ ಈ ಥರ ಫಸ್ಟ್ ಇವಳು ಬಂದ ನನ್ನ ಥರ ಈ ಥರ ಹಾಕಿದ್ರಿ ಈಗ ಇದಂತಲ್ಲ ಸಣ್ಣ ಏಜ್ ಅಲ್ರಿ ಅದನ್ನು ಇಷ್ಟ ಆದಂಥ ಚೀಪ್ ಆ್ಯಂಡ್ ಬೆಸ್ಟ್ ಇವಾಗ ನೋಡ್ತಾಳೆ ಆಕೆ ಹೊರಗಂತ ಎಲ್ಲೂ ಹಂಗಿಲ್ಲ ಡ್ರೆಸ್ ಕೋಡಲ್ಲಿ ನಾನು ಚೇಂಜ್ ಆಗೋದಪ್ಪ ಅಂತೇಳಿ ಏನಿಲ್ಲ ನಾನು ಯಾವಾಗಲೂ ಈಗ ಒಂದು ಮಿಡ್ಲು ಇಬ್ರು ತನು ಒಂದು ಸ್ವಲ್ಪ ದೊಡ್ಡವ್ರು ಆಗಲಿ ಅಂತೇಳಿ ನಾನೇ ಸ್ವಲ್ಪ ಎಲ್ಲನ ತ್ಯಾಗ ಮಾಡಿದ್ದೆ ಅಂತಲೇ ಹೇಳ್ಬೋದು ಫಸ್ಟ್ ಆಫ್ ಆಲ್ ನಂಗೆ ಟಚ್ ಫೋನ್ ಸತಿಗೆ ಇಟ್ಕೊಂಡಿದ್ದಿಲ್ಲ ನಾನು ಕೀಪ್ಯಾಡ್ ಫೋನ್ ಅಷ್ಟೇ ಇಟ್ಕೊಂಡಿದ್ದೆ ಮನೆ ಬಿಟ್ಟು ಬಾಗಲ್ಲ ಹೊರಗೆ ಹೋಗುವಂತ ಕೆಲಸ ಇರಂಗಿಲ್ಲ ಈಗ ಸ್ವಲ್ಪ ಇಬ್ರು ಅವ್ರ ಮಕ್ಕ ಕರ್ಕೊಂಡು ಹೋಗ್ತಾರೆ ಬಾ ಮಗ ಎಂಗಿ ಹೋಗೋಣ ಶಡಂಗ್ ಹೋಗೋಣ ಅಂತೇಳಿ ಈಗ ಹೊರಗೆ ಹೊಂಟಾಳ ಅವ್ರ ಕಮ್ಮಿ ಅವಳು ಅಂದ್ಬಿಟ್ಟು ಮನೆ ಇದೆ ಏನೋ ಒಂದು ಮಾಡ್ಬೇಕು ಆಮೇಲೆ ನಾನು ನಮ್ಮ ಮುಗ್ಧ ಶತ್ರುಗಳು ಇರ್ತಾರಲ್ಲ ರೀ ನನ್ನ ಕಂಡು ಭಾಳ ಚೀಪ ಕಾಣೋದು ಆಮೇಲೆ ನಾವು ಲೋಮರ ಸಾಕಿರೋದ್ರಿಂದ ಎಲ್ಲೆಂದ್ರೆ ಏನ್ರಿ ಏನು ನಾಲ್ಕನೇ ಬೆಲೆ ಅಂತಾರಲ್ಲ ಹಂಗೂ ಕೊಡ್ತಿದ್ದಿಲ್ಲ ಸೊ ಅಂತದ್ ಮುಂದೆ ಏನೋ ಒಂದು ಮಾಡಬೇಕು ನನ್ನ ಇರುತ್ತಲ್ಲ ಸೆಲ್ಫ್ ನಮ್ಮ ಏನು ನಮ್ಮ ರೆಸ್ಪೆಕ್ಟಿಗ ನಮ್ಮ ಸ್ವಾಭಿಮಾನದಿಂದ ಬದುಕಬೇಕು ಆಮೇಲೆ ನಮ್ಮನ್ನ ಹೀಯಾಳಿಸಿ ನಮ್ಮ ಕೀಳಿ ಮಾತಾಡ್ದವ್ರ ಮುಂದೆ ಈ ಹಿಂಗೆ ಮಾಡೋದು ಈ ಥರ ಅನಿಸ್ಕೋಬೇಕು ಅನ್ನೋ ಒಂದು ಛಲ ಇತ್ತು ನನ್ನ ಕಡೆ ಭಾಳ ಭಾಳ ಅವಮಾನ ಇವನ್ನೆಲ್ಲ ಅನುಭವಿಸಿದ್ದೆ ನಾನು ಸೊ ಅಂತರ ಮುಂದೆ ಸ್ವಲ್ಪ ನಾವು ಇದಾಗಿ ನಿಲ್ಲಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಸಿಕ್ಕಾಪಟ್ಟೆ ತಲೆ ಇಟ್ಕೊಂಡಿದ್ದೆ ಮಾಡಬೇಕು ಏನಾದರೂ ಅಂತ ಒಂದು ಛಲ ಇತ್ತು ಸೊ ಮಾಡಿದೆ ಅದೆಲ್ಲ ನೀವು ಕೊಟ್ಟ ಭಿಕ್ಷೆ ಅಂತ ಹೇಳ್ತೀನಿ ಆಮೇಲೆ ಜಾಸ್ತಿ ಇನ್ನೊಂದು ಬರ್ತಿರೋ ಕಮೆಂಟ್ ಕ್ವಶನ್ ಕಮೆಂಟ್ ಅಂದರೆ ಅತ್ತೆ ಮನೆ ವಿಷಯ ಕೇಳ್ತೀರಿ ಅತ್ತೆ ಮನೆ ವಿಷಯ ಸದ್ಯಕ್ಕೆ ಬೇಡ ರೀ ಯಾಕಂದ್ರೆ ನಾವು ಅವರು ಅವ್ರು ನಮ್ಮ ಜೊತೆಗೆ ಅಷ್ಟೇ ಇರುವಾಗ ನಾವು ಕೂಡ ಹಂಗೆ ಇದ್ದೀವಿ ಆಮೇಲೆ ಅದು ಹೇಳ್ತಾರಲ್ಲ ಮತ್ತೆ ಏನೋ ಕೆಟ್ಟದಾಗಿ ತಿಳ್ಕೊಳಕ್ ಹೋಗ್ಬೇಡ್ರಿ ಯಾಕಂದ್ರೆ ನಮ್ಮ ಲೈಫ್ ಪರ್ಸ್ನಲ್ ವಿಷಯವಾಗಿ ಕೆಲವೊಂದು ಇರ್ತಾವೆ ಸೊ ಹಂಗಾಗಿ ನಾವು ಅತ್ತೆ ಮನೆ ಹೋಗೋದಿಲ್ಲ ಹೇಳಿದ್ವಿ ನಿಮ್ಗೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು ನಮ್ಮ ಅಜ್ಜ ಹಿಂಗೆ ತೀರ ಹೋದಾಗ ಹೋಗಿದ್ವಿ ಅದು ಬಿಟ್ಟರೆ ಹೋಗಿಲ್ಲ ನಾವು ಸೊ ಅವ್ರು ಕೂಡ ಅದರ ಇಲ್ಲಿಂತ ಅವರು ನಮ್ಗೆ ಕಾಂಟ್ಯಾಕ್ಟ್ ಮಾಡಲ್ಲ ಹಾಗಾಗಿ ಅತ್ತೆ ಮನೆ ಅಷ್ಟಕ್ಕಷ್ಟೇ ನಾವು ಹೋಗೋದಲ್ಲ ಇದ್ರ ಬಗ್ಗೆ ಜಾಸ್ತಿ ಏನೋ ಮಾತು ಬೇಡ ರೀ ಆಯಿತು ಸ್ನೇಹಿತರೆ ಇದು ಬಿಟ್ಟರೆ ಇನ್ನೊಂದು ಎಜುಕೇಷನ್ ಕೇಳ್ತೀರಿ ಇವತ್ತು ಯಜಮಾನ್ರದ್ದು ಪಿ ಯು ಸಿ ಆಗ್ಯದ್ರಿ ಎಜುಕೇಷನ್ ಟೆಂತ್ ಕಂಟಿನ್ಯೂ ಆಗೈತೆ ಪಿ ಯು ಸಿ ಎಕ್ಸ್ಟರ್ನಲ್ ಆಗೈತೆ ಹಾಂ ಹೌದು ಟೆಂತ್ವರೆಗೆ ಕಂಟಿನ್ಯೂ ರೀ ಪಿ ಯು ಸಿ ಎಕ್ಸ್ಟರ್ನಲ್ ಮಾಡಿಕೊಂಡು ಪಿ ಯು ಸಿ ಮಾಡಿದ್ರು ಪಾಸ್ ಅಲ್ರಿ ಪಾಸ್ ರೀ ಹೋಗಿ ನಾನೇ ರಿಸಲ್ಟ್ ತರಿಸಿದ್ರಿ ಸುಮ್ನೆ ಕಾಮಿಡಿಗೆ ಅಂತೆ ಮತ್ತೆ ಮುಲೋಮ್ ಇರೋದ 57 ವರ್ಷ ಹೆಣ್ಮಕ್ಳು ಗಂಡ ಪಾಸ್ ಆಫ್ ಏನೋ ಗೊತ್ತಿಲ್ಲ ಮತ್ತೆ ಹಿಂಗೆ ಅನ್ಕೊಳಕ್ ಹೋಗ್ಬೇಡ್ರಿ ಅವ್ರದ್ದು ರಿಸಲ್ಟ್ ನಾನೇ ತರಿಸಿದ್ದೆ ಸೆಕೆಂಡ್ ಪಿ ಯು ಸಿ ನಾನೇ ಪ್ರಿಂಟ್ ಔಟ್ ತರಿಸಿದ್ದೆ ಹೋಗಿ ನನ್ನಂತೂ ಗೊತ್ತೈತೆ ಅಲ್ರಿ ನಂದು 10th ಆ್ಯಕ್ಚುಲಿ ಡಿಪ್ಲೊಮಾ ಅಡ್ಮಿಷನ್ ಆಗಿತ್ತು 1 ಇಯರ್ ಅದು ಎಲ್ಲ ಸೇರಿ ಮಿಕ್ಸಪ್ ಆಗಿ ಅದೇ ಎಜುಕೇಶನ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಸೊ ನಂದು ಪರ್ಟಿಕ್ಯುಲರ್ ಇದೊಂದು ಮಾಡೋ ಖುಷಿ ರೀ ಅದಕ್ಕೇನು ಡಿಗ್ರಿ ಮಾಡ್ತಾರೋ ಮಾಡಬೇಕು ಇಟ್ಕೊಂಡಿಲ್ಲ ಎಕ್ಸಾಂಪಲ್ ಜಗ್ಗು ಲಾಗರ್ಸ್ ನೋಡಿರಿ ಅವರೆಲ್ಲ ಒಂದು ಛಲ ಬೇಕ್ರಿ ಹಂಗ ಹುಡುಕೋತ ಕುಂತ್ರ ನಮ್ಮ ನ್ಯೂನ್ಯತೆಗಳನ್ನ ಹುಡುಕೊಂಡು ನಮ್ಗೆ ಅದಾಗಲ್ಲ ಇದಾಗಲ್ಲ ಅಂತ ಕುಂತ್ರ ಏನ್ ಮಾಡಕ್ ಆಗಲ್ರಿ
ನಮ್ಮ ನ್ಯೂನತೆಗಳನ್ನು ಸೈಡಿಗಿಟ್ಟು ನಮ್ಮಲ್ಲಿ ಇರೋ ಪಾಸಿಟಿವ್ನ ಹೊರಗೆ ತೆಗೆದು ಅದನ್ನ ಮುಂದೆ ಕಾನ್ಫಿಡೆನ್ಸ್ ಇಟ್ಕೊಂಡು ನಾವು ಏನೋ ಮಾಡ್ತಂತ ಹೊರಟ್ರೆ ಏನಾದರೂ ಮಾಡೋಕ್ಕೆ ಸಾಧ್ಯ. ಸರಿ ಸ್ಟಾಪ್ ಸ್ಟಾಪ್ ಸಾಕು. ಮತ್ತೆ ಹೇಳಿ ನಿಮ್ಗೆ ಇನ್ನೊಂದು ಅಕ್ಕನಿಗೆ ಏನಾಗೈತಿ ಹ್ಯಾಂಡಿಕ್ಯಾಪ್ಟ್ ಹ್ಯಾಂಡಿಕ್ಯಾಪ್ಟ್ ಅಂತೆಲ್ಲ ಕಣ್ಣು ನೋಡ್ರಿ ಪ್ರತಿಯೊಂದಿರೋಳಗೆ ಗಮನಿಸ್ಬೋದು. ಹೊಸದಾಗಿ ಬಂದು ಹಿಂಗೆ ನೋಡಿ ಹಿಂಗೆ ನೋಡಿದ್ರೆ ಗೊತ್ತಾಗಂಗಿಲ್ಲ, ಸ್ವಲ್ಪ ಬಾತನ್ನ ನೋಡಿದ್ರೆ ಏನು ಚೆನ್ನ ಬಂದು ಮೂರು ಕಮೆಂಟ್ ನೋಡ್ತೀನಿ ರೀ ನಾನು. ಏನು ಚಲೋ ಅದೆಲ್ಲವ ನಿಂಗೆ ಅದು ನಮ್ಮ ಭಾಷೆ ಒಳಗೆ ಹಾಕ್ಯಾರ ನಿನಗೇನಾಗಿತ್ತೇವೋ ಹ್ಯಾಂಡಿಕ್ಯಾಪ್ ನಿಮ್ಗೆ ಚಲೋ ಅದಿಲ್ಲವ ಅಂತ ಅಂತಾರೆ. ಅದು ಅವ್ರ ವಿಡಿಯೋಸ್ ನೋಡಿದ್ರೆ ಗೊತ್ತಾಗೈತಿ ಅವ್ರು ಅಂತ ಹೇಳಿ ನಿನ್ನ ಬೈಲನ್ನು ಹೇಳಿ. ನಿಮ್ಮ ನಾನು ಮೇನಾಗಿ ಅದು ತೋರಿಸ್ಕೊಳ್ಳಲ್ಲ ರೀ ಫಸ್ಟ್ ಆಫ್ ಆಲ್. ಅದು ಏನೈತೆ ರೀ ತೋರಿಸ್ಕೊಂಡು ಏನದು ಸಿಂಪತಿ ಮೇಲೆ ಇದು ಮಾಡೋಕೆ ಆಗಲ್ಲ ರೀ, ನನಗೆ ಅದು ಇಷ್ಟನೇ ಇಲ್ಲ. ನಮ್ಮಲ್ಲಿ ಇಂಥ ಕೊರತೆ ಐತಿ ನಮ್ಗೆ ಆ ಥರ ನನಗೆ ಯಾವತ್ತೂ ಇಷ್ಟಪಡೋದೇ ಇಲ್ಲ. ನಾವು ನೀವಾಗೇ ಸ್ಟಾರ್ಟಿಂಗ್ ಅದ್ರ ಬಗ್ಗೆ ಕೇಳಿದ್ದು ನಾವು ಒಂದು ವಿಡಿಯೋನು ಕೂಡ ಮಾಡೀನಿ ಯಾಕೆ ನನಗೆ ಏನಾಗೈತೆ ಅನ್ನೋದನ್ನ ಆ ವಿಡಿಯೋ ಹೋಗಿ ನೋಡಿದ್ರೆ ನೀವು ನೋಡಿಲ್ಲ ಅನ್ಸುತ್ತೆ. ಸೊ ಹೇಳ್ತೀನಿ ನನಗೆ ಈ ಕಣ್ಣು ಪೂರ್ತಿ ಬ್ಲೈಂಡ್ ಐತ್ರಿ, ಇದೊಂದ ಕಣ್ಣು ನನಗೆ ಅನಿಸೋದು ಇದಿಲ್ಲ. 2 ವರ್ಷ ಆಗಿರೋದ್ರಿಂದ ಹಿಂಗೈತಿ, ಎಲ್ಲ ತೋರಿಸೋದೆಲ್ಲ ಮುಗಿದೈತಿ. ಅದಕ್ಕೆ ಈ ಕಡೆ ನರಗಳೇ ಇಲ್ಲ ಅಂತ ದೃಷ್ಟಿ ಇದು. ಸೊ ಹಂಗಾಗಿ ಅದು ಎಷ್ಟೊಂದು ಎಷ್ಟು ಕಾಣೋದಿಲ್ಲ. ನಾ ಏನು ಮಾಡಿದ್ರೆ ಇದೊಂದೇ ಕಣ್ಣಿಂದ ಮಾಡ್ತಿರೋದು ಅರ್ಥ ಆಗೈತೆ ಅನ್ಕೋತೀನಿ. ಬಟ್ ಏನು ಗೊತ್ತಿರಿ ಅದು ಸಡನ್ ಅಂದ್ರೆ ಮತ್ತೆ ಯಾರಿಗೆಲ್ಲ ಸಹಜವಾಗಿ ನೀವು ಸರಿನಾ ಅದಿರಲ್ರಿ ಅನ್ಸುತ್ತೆ. ವಿತ್ ಪ್ರೂಫ್ ಇದು ಒಂದು ಅದನ್ನು ತೋರಿಸ್ಬೇಕಾದ್ರೆ ಆಗೋದು ವಿತ್ ಪ್ರೂಫ್ ನನ್ನ ಪಿ ಎಚ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಇದಂತೂ ಒಪ್ಲೇಬೇಕು ರೀ. ರಿಯಾಲಿಟಿ ಇರೋದಿದೆ ಬಟ್ ನೋಡೋಕೆ ಅಲ್ಲ ಅನಿಸ್ತೈತೆ ಅಷ್ಟೇ. ಕೇಳಿರ್ತೀನಿ ಪಾಪ ನಿಮ್ಗೆ ಗೊತ್ತಿರಲ್ಲ. ಸೊ ಹಂಗಾಗಿ ಮುಗಿಸಾರ ಮತ್ತೆ ನೆಕ್ಸ್ಟ್ ಕ್ವೆಶನ್ಸ್ ಏನಾದ್ರು ಉಳಿದ್ರೆ ಹಾಕ್ತೀನಿ ಕಮೆಂಟ್ ಒಳಗೆ. ನೆಕ್ಸ್ಟ್ ಇನ್ನೊಂದು ಹೊಸ ಲಾಗ್ ಮತ್ತೆ ಹೊಸ ತರ್ತೀವಿ. ನೆಕ್ಸ್ಟ್ ಹೈಸ್ಟ್ ಏನಂದ್ರೆ ಚೆನ್ನಾಗಿರೋ ಒಂದು ಕಾಮೆಂಟ್ನ ನಾವು ವಿಡಿಯೋದಲ್ಲಿ ಹಾಕ್ತೀವಿ, ಆಯ್ಕೆ ಮಾಡಿ ಓದಿ ರಿಪ್ಲೈ ಕೊಡ್ತೀರಿ ಲಾಗಲ್ಲೇ. ಆದ್ರೆ ನಮ್ಗೆ ಭಾಳ ದಿನಕ್ಕೆ ನೀವು ಕಷ್ಟಪಟ್ಟು ಅಷ್ಟು ಅದು ಈಸಿ ಕೆಲಸ ಅಲ್ಲಿರೋದಿಲ್ಲ. ನಾವು ಏನಾದ್ರೆ ಒಂದು ರಿಪ್ಲೈ ಕೊಡ್ಬೇಕಾದ್ರೆ ಅಷ್ಟೊಂದು ವಿಷಸ್ ಎಲ್ಲ ಮಾಡಿ ಕಮೆಂಟ್ ಮಾಡಿರ್ತೀರಿ. ಸೊ ಇನ್ನು ಲಕ್ಕಿ ಕಮೆಂಟ್ ಅಲ್ಲಿ ಲಕ್ಕಿ ಕಮೆಂಟ್ ಅಂತೇಳಿ ಒಂದು ವಿಡಿಯೋ ಒಳಗೆ ನಿಮ್ಗೆ ಇನ್ಮೇಲೆ ನಾನು ಪ್ರತಿ ಲಾಗ್ ಒಂದಾಗಲಿ ಎರಡಾಗಲಿ ನೋಡಿ ಎಷ್ಟು ಆಗ್ತಾವೆ ಅಷ್ಟು ಅದ್ರ ಮುಖಾಂತರ ರಿಪ್ಲೈ ಕೊಡೋಕೆ ಇಷ್ಟಪಡ್ತೀನಿ ರೀ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಹಾಕ್ರಿ, ಹಾಕ್ಬೇಕು ಬೇಡ ಅಂತ ಕಮೆಂಟ್ ಮಾಡಿರಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಕ್ಯೂ ಆ್ಯಂಡ್ ಎ ಲಾಗ್ ನಾವು ಮುಗಿಸ್ತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸಿಗ್ತೇನೆ ಮುಂದಿನ ಲಾಗಲ್ಲಿ. ನಮಗೆ ಏನು ಮಿಸ್ಟೇಕ್ ಇದ್ರೆ ಕ್ಷಮಿಸಿ, ಹೊಟ್ಟೆ ಹಾಕೋರಿ. ಇಷ್ಟ ಹೇಳ್ತೀವಿ, ನಮಸ್ಕಾರ. ಇಲ್ಲಿಗೆ ಲಾಗ್ ಮುಗಿಸೋಣ, ಸಿಗೋಣ ನೆಕ್ಸ್ಟ್ ಲಾಗಲ್ಲಿ.